ನಮಸ್ಕಾರ ಸರ್ವ ಭಕ್ತಾದಿಗಳಿಗೂ ಶರಣು ಶರಣಾರ್ಥಿಗಳು ಈ ದಿನ ಒಳಬಳ್ಳಾರಿಯ ಶಾಖಾ ಮಠವಾದ ಶ್ರೀ ಚನ್ನಬಸವ ತಾತನವರ ಶಾಖಾ ಮಠವಾದ ಎದ್ದಲದೊಡ್ಡಿಯ ಮಠದಿಂದ ಕಾಶಿ ಯಾತ್ರೆಯನ್ನು ಆಯೋಜಿಸಲಾಗಿದ್ದು ಈ ಕಾಶಿ ಯಾತ್ರೆಯು ಒಟ್ಟು 6 ದಿನಗಳು ಹಾಗೂ 14 ದಿನಗಳು ಈ ಥರ ಎರಡು ಥರ ಮಾಡಿದ್ದಾರೆ ಕಾಶಿ ಯಾತ್ರೆ ಮಾಡುವ ಮೂಲ ಉದ್ದೇಶ ಇದು ಅತ್ಯಂತ ಕಡಿಮೆ ದರದಲ್ಲಿ ಮಾಡಿದ್ದು ಕೇವಲ 6,000 ರೂಪಾಯಿಗಳಲ್ಲಿ ನಿಮಗೆ ಕಾಶಿ ಗಯಾ ಬೋಧಗಯಾ ಹಾಗೂ ತ್ರಿವೇಣಿ ಸಂಗಮ ಈ ಥರ ಯಾತ್ರಾರ್ಥಿ ಸ್ಥಳಗಳನ್ನು ತಮಗೆ ತೋರಿಸುವ ಉದ್ದೇಶದಿಂದ ನಮ್ಮ ಮಠದ ವತಿಯಿಂದ ಆಯೋಜಿಸಲಾಗಿದೆ ಹಾಗೂ ಹೆಚ್ಚಿನ ನೀವು ದಿನಗಳು ಬೇಕಾದಲ್ಲಿ ನಿಮಗೆ ಮುಂದೆ ಅಯೋಧ್ಯ ನೈಮಿಷಾರಣ್ಯ ಆಗ್ರಾ ಮಥುರಾ ದೆಹಲಿ ಈ ರೀತಿಯಾಗಿ ಎಕ್ಸ್ಟ್ರಾ ಪ್ಲೇಸ್ಗಳು ಸಹ ನೀವು ಮುಂದೆ ಇಷ್ಟ ಇರೋರು ಬರಬಹುದು ಇದರ ಮೂಲ ಉದ್ದೇಶ ಇಷ್ಟೇ ಕಾಶಿ ಒಂದು ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಸೂರ್ಯನ ಕಿರಣಗಳು ಮೊದಲು ಬಿದ್ದದ್ದೇ ಕಾಶಿ ವಿಶ್ವನಾಥನ ಲಿಂಗದ ಮೇಲೆ ಹೀಗಾಗಿ ನಮಗದೊಂದು ಪವಿತ್ರ ಕ್ಷೇತ್ರವಾಗಿರುವುದರಿಂದ ಪ್ರತಿಯೊಬ್ಬರಿಗೂ ಕಾಶಿ ಯಾತ್ರೆ ಮಾಡುವ ಆಸೆ ಇರುತ್ತದೆ ಆದರೆ ಅತ್ಯಂತ ಕಾಸ್ಟ್ಲಿ ದುನಿಯಾದಲ್ಲಿ ಈ ಕಾಶಿ ಯಾತ್ರೆಯನ್ನು ಮಾಡ್ಕೊಳ್ಳೋದಕ್ಕೆ ಹಾಗೂ ಭಾಷೆ ಗೊತ್ತಿಲ್ಲದವರು ಕನ್ನಡ ಗೊತ್ತಿಲ್ಲದೆ ಇರೋರು ಕಾಶಿಗೆ ಹೋಗೋದಕ್ಕೆ ಯಾರು ಪ್ರಾಪರ್ ಗೈಡ್ ಇರೋದ್ ಪರ್ಪೋಸು ಸ್ವಲ್ಪ ಹಿಂದೆಟಾಗ್ತಕ್ಕಂಥ ಪ್ರಸಂಗಗಳು ಜಾಸ್ತಿ ಕಂಡಿದ್ರಿಂದ ಪೂಜ್ಯ ಮಹಾಲಿಂಗ ಸ್ವಾಮಿಗಳು ಎದ್ದಲ್ ದುಡ್ಡಿ ಇವರಿಂದ ಅತ್ಯಂತ ಕಡಿಮೆ ದರದಲ್ಲಿ ಒಂದು ಕಾಶಿ ಯಾತ್ರೆ ಮಾಡೋಣ ಅಂತ ಒಂದು ಆಲೋಚನೆ ಮಾಡಿ ಇದ್ರ ಮುಖಾಂತರ ಕೇವಲ 6,000 ರೂಪಾಯಿಗಳಲ್ಲಿ ಟ್ರೈನ್ ಟಿಕೆಟ್ ಬಂತು ಊಟದ ವ್ಯವಸ್ಥೆ ಟೀ ಕಾಫಿ ಹಾಗೂ ಅಲ್ಲಿ ಲಾಡ್ಜಿನ ವ್ಯವಸ್ಥೆ ಹಾಗೂ ಅಲ್ಲಿ ಓಡಾಡೋದಕ್ಕೆ ಬಸ್ಸಿನ ವ್ಯವಸ್ಥೆ ಈ ರೀತಿಯಾಗಿ ಎಲ್ಲ ಅತ್ಯಾಧುನಿಕ ಸೌಕರ್ಯಗಳನ್ನು ಕೇವಲ 6,000 ರೂಪಾಯಿಗಳಲ್ಲಿ ವ್ಯವಸ್ಥೆ ಮಾಡಿ ಮಾಡಿರ್ತಕ್ಕಂಥ ಈ ಯಾತ್ರೆ ಇಲ್ಲಿ ಆಸಕ್ತರು ಯಾರಾದರೂ ಬರ್ಬೋದು ಯಾವುದೇ ರೀತಿಯ ಏಜ್ ಲಿಮಿಟ್ ಇರುವುದಿಲ್ಲ ಎಲ್ಲ ಕಂಪ್ಲೀಟಾಗಿ ಊಟದ ವ್ಯವಸ್ಥೆ ಎಲ್ಲ ಇನ್ಕ್ಲೂಡ್ ಆಗಿರೋದ್ರಿಂದ ಯಾವುದೇ ಭಯ ಪಡ್ತಕ್ಕಂಥ ಅವಶ್ಯಕತೆಯೂ ಇರೋದಿಲ್ಲ ಟ್ರೈನ್ ಜರ್ನಿ ಇರುತ್ತೆ ಸ್ಲೀಪರ್ ಕ್ಲಾಸ್ ಟ್ರೈನ್ ಜರ್ನಿ ಇರುತ್ತೆ ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ ಜರ್ನಿ ಮೈಸೂರು ಮಂಡ್ಯ ಬೆಂಗಳೂರು ತುಮಕೂರು ಹಾಗೂ ಚಿತ್ರದುರ್ಗ ಬಳ್ಳಾರಿ ರಾಯಚೂರು ಇಷ್ಟು ಪ್ಲೇಸ್ಗಳಿಂದ ಟ್ರೈನ್ ಪಿಕಪ್ ಇರುತ್ತೆ ಮುಂದೆ ಹಾಗೆ ಗುಲ್ಬರ್ಗ ಬರುತ್ತೆ ಸೊಲ್ಲಾಪುರ್ ಬರುತ್ತೆ ಆ ಕಡೆಯಿಂದ ಬರೋರು ಸಹ ಬರ್ಬೋದು ಈ ಯಾತ್ರೆಗೆ ದಕ್ಷಿಣ ಕರ್ನಾಟಕದ ನಮ್ಮ ಮೈಸೂರು ಮಂಡ್ಯ ಚಾಮರಾಜನಗರ ಬೆಂಗಳೂರು ಈ ಕಡೆ ಎಲ್ಲ ಬರೋರಿಗೆ ಮೈಸೂರಿಂದನೇ ಟ್ರೈನ್ ವ್ಯವಸ್ಥೆ ಕಲ್ಪಿಸಲಾಗಿರುತ್ತೆ ಈ ಯಾತ್ರೆಯು 14 ದಿವಸದಲ್ಲಿ ಕಂಟಿನ್ಯೂ ಮಾಡ್ಕೋಬೋದು ಇಲ್ಲ ಕೇವಲ 6 ದಿನದಲ್ಲೇ ರಿಟರ್ನ್ ಬರ್ತಕ್ಕಂಥವ್ರು ಸಹ 6 ದಿನದಲ್ಲೇ ಬರ್ಬೋದು ಹಾಗೂ ಈ ಕಾಶಿ ಯಾತ್ರೆಯ ಮುಖ್ಯ ಉದ್ದೇಶ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಕಾಶಿ ಯಾತ್ರೆಯನ್ನು ಮಾಡೋದೊಂದು ಪುಣ್ಯದ ಕೆಲಸ ಆ ಪುಣ್ಯದ ಕೆಲಸವನ್ನು ನಾವು ಸಹ ಆ ಪುಣ್ಯದಲ್ಲಿ ಸ್ವಲ್ಪ ಭಾಗ ತೊಗೊಳ್ಳೋಂಥ ಒಂದು ಉದ್ದೇಶ ಹಾಗೂ ಪಿಂಡ ಪ್ರಧಾನ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಕಾಶಿಯಲ್ಲಿ ಮಾಡ್ಕೋಬೋದು ಇಲ್ಲ ಗಯಾ ವಿಷ್ಣುಪಾದದಲ್ಲಿ ಮಾಡ್ಕೋಬೋದು ಇಲ್ಲ ತ್ರಿವೇಣಿ ಸಂಗಮದಲ್ಲೂ ಮಾಡ್ಕೋಬೋದು ಇಷ್ಟು ಕಾರ್ಯಕ್ರಮದ ರೂಪುರೇಷೆಗಳು ಮಾರ್ಚ್ 8 ಏಪ್ರಿಲ್ 26 ಹಾಗೂ ಮೇ 10 ಇಷ್ಟು ದಿನಾಂಕಗಳು ನಿಗದಿಪಡಿಸಿದ್ದೇವೆ ಇದು ಯಾವುದೇ ದಿನಾಂಕದಲ್ಲಾದರೂ ತಾವು ಜಾಯಿನ್ ಆಗ್ಬೋದು ತಮ್ಮದೊಂದು ಆಧಾರ್ ಕಾರ್ಡ್ ನಮಗೆ ಇಲ್ಲಿ ಕೆಳಗೆ ತೋರಿಸ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಬೇಕು ಜೊತೆಗೆ ಬುಕ್ಕಿಂಗ್ ಅಮೌಂಟ್ ಅಂತ ಅಡ್ವಾನ್ಸ್ ಆಗಿ ಕೇವಲ 4,000 ರೂಪಾಯಿಗಳಿಂದ ತೊಗೊಳ್ತವೆ ನೀವು ಯಾವತ್ತು ಆಧಾರ್ ಕಾರ್ಡು ದುಡ್ಡು ಕಳಿಸ್ಕೊಡ್ತೀರೋ ಅವತ್ತಿನ ದಿನಾನೇ ನಿಮಗೆ ಟ್ರೈನ್ ಟಿಕೆಟು ರಿಸರ್ವ್ಡ್ ಸ್ಲೀಪರ್ ಕ್ಲಾಸ್ ಟ್ರೈನ್ ಟಿಕೆಟು ನಿಮಗೆ ವಾಟ್ಸಪ್ ಕಳಿಸ್ಕೊಡ್ತೇವೆ ಸೊ ಅಲ್ಲಿಗೆ ನಿಮ್ಮದು ಬುಕ್ಕಿಂಗ್ ಕನ್ಫರ್ಮ್ ಆದಂಗೆ ಉಳಿದ ಹಣವನ್ನು ನೀವು ಹೋಗೋ ಟೈಮಲ್ಲಿ ಕೊಟ್ಕೊಂಡು ಯಾವ್ದಾರೆ ಕಂಟಿನ್ಯೂ ಮಾಡ್ಕೋಬೋದು ರಿಟರ್ನ್ ಬರೋವರೆಗೂ ನಮ್ಮ ಟೀಮೇ ಜೊತೆಗಿರುತ್ತೆ ಹಾಗೂ ನಾಡಿನ ಶರಣರು ಸಹ ಜೊತೆಗೆ ಬರ್ತಾರೆ ಅಲ್ಲಿ ಒಂದೊಂದು ತಾಸು ಈ ಥರ ಸತ್ಸಂಗ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿರ್ತವೆ ಇಷ್ಟು ನಮ್ಮ ಉದ್ದೇಶ ಹಾಗೂ ನಮ್ಮ ಮಠದ ವತಿಯಿಂದನೇ ಸೇವಾ ಕಾರ್ಯಕರ್ತರು ಬರ್ತಾ ಇರೋದ್ರಿಂದ ಅಡುಗೆ ಮಾಡೋರಾಗಲಿ ಹಾಗೂ ಟೂರ್ ಗೈಡ್ಗಳಾಗಲಿ ಇವರು ಹಾಗೂ ದವಸ ಧಾನ್ಯ ನಮ್ಮ ಮಠದಿಂದ ಆಗ್ತಿರೋದ್ರಿಂದ ನಮಗೆ ಟೂರ್ ಕಾಸ್ಟು ಈ ಕಡಿಮೆ ರೇಟಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿದೆ ನಮ್ಮ ಉದ್ದೇಶ ಇಷ್ಟೇ ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲರೂ ಪ್ರತಿಯೊಬ್ಬರಿಗೂ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಕಾಶಿ ಯಾತ್ರೆಯನ್ನು ಮುಗಿಸ್ಕೊಡ್ಬೇಕು ಅನ್ನೋದು ಉದ್ದೇಶ ಆ ಪುಣ್ಯದ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ ತಾವು ಸಹ ಪಾಲ್ಗೊಳ್ಳಿ ಸಕಲರಿಗೂ ಶರಣು ಶರಣಾರ್ಥಿಗಳು